ಟಿಬಿ ಡ್ಯಾಮ್ ನ 19ನೇ ಕ್ರೆಸ್ಟ್ ಗೇಟ್ ಡ್ಯಾಮೇಜ್ ಆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ರು ಈಗಷ್ಟೇ ಡಿ ಕೆ ಶಿವಕುಮಾರ್. ರಾತ್ರಿ 10:50 ಡ್ಯಾಮೇಜ್ ಆಯ್ತು ಅಂತ. ರಾತ್ರಿಯಿಂದ ಸಾವಿರಾರು ಕ್ಯೂಸೆಕ್ ನೀರು ಪೋಲ್ ಆಗ್ತಾನೆ ಇದೆ. ಸೊ 19ನೇ ಕ್ರೆಸ್ಟ್ ಗೇಟ್ ಅಲ್ಲಿ ಮಾತ್ರ ನೀರನ್ನ ಬಿಡ್ತಾ ಇಲ್ಲ, ಈಗ ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಅಲ್ಲಿರುವಂತ ಎಲ್ಲಾ ಕ್ರೆಸ್ಟ್ ಗೇಟ್ ಗಳಿಂದಲೂ ಕೂಡ ನೀರನ್ನ ಹೊರಗಡೆ ಬಿಡ್ಲಾಗ್ತಾ ಇದೆ. ಪ್ರೆಷರ್ ಕಡಿಮೆ ಮಾಡಬೇಕು, ಅದರ ಜೊತೆಗೆ 60 TMC ನೀರನ್ನ ಖಾಲಿ ಮಾಡ್ಬೇಕಲ್ಲ. ಸೊ ಹೀಗಾಗಿ ನೀರನ್ನ ಬಿಡ್ಲಾಗ್ತಾ ಇದೆ. ಹೈದರಾಬಾದ್ ಬೆಂಗಳೂರಿನಿಂದ ಹೋಗ್ತಾ ಇದೆ ಟೀಮು, ಅದನ್ನ ಸರಿ ಮಾಡುವಂತ ನಿಟ್ಟಿನಲ್ಲಿ ತಜ್ಞರ ಟೀಮ್ ಬೇಕು. ಇದನ್ನೆಲ್ಲ ಯಾರೋ ಒಬ್ರು ಬಂದ್ಬಿಟ್ಟು ಸರಿ ಮಾಡ್ಬಿಡ್ತಾರೆ ಅಂತಲ್ಲ, ತಜ್ಞರ ಟೀಮ್ ಬೇಕೇ ಬೇಕು. ಇದನ್ನ ರಿಪೇರಿ ಮಾಡಬೇಕು ಅಂದ್ರೆ ವ್ಯವಸ್ಥಿತವಾಗಿ ಜೋಡಿಸ್ಬೇಕಾಗುತ್ತೆ, ಸ್ವಲ್ಪನೂ ಹೆಚ್ಚು ಕಮ್ಮಿ ಆಗದ ರೀತಿಯಲ್ಲಿ. ಸೊ ಹೀಗಾಗಿ ತಜ್ಞರ ಟೀಮ್ ಹೋಗ್ತಾ ಇದೆ ಹೈದರಾಬಾದು ಹಾಗೆ ಬೆಂಗಳೂರಿನಿಂದ. ಈವರೆಗೂ ಸಾಕಷ್ಟು ನೀರು ಈಗ ಆಲ್ರೆಡಿ ಪೋಲ್ ಆಗಿಬಿಟ್ಟಿದೆ. 2 TMC ನೀರು ಹೋಯ್ತು, 5 TMC ನೀರು ಹೋಯ್ತು ಅಲ್ಲ, 60 TMC ನೀರು ಹೋಗ್ಬೇಕಾಗಿದೆ ಅಲ್ಲಿ. ಸೊ ಅದನ್ನ ಕಟ್ಟಾಗಿರುವಂತ ಚೈನ್ ಅನ್ನ, ಆ ಲಿಂಕ್ ಅನ್ನ ರಿಪೇರಿ ಮಾಡೋದು ನೀರು ಖಾಲಿಯಾಗೋವರೆಗೂ ಕಷ್ಟ, 40 TMC ಇಳಿಯೋವರೆಗೂ ಕೂಡ ಕಷ್ಟನೇ. ಸೊ ಹೀಗಾಗಿ ಅದು ಖಾಲಿಯಾದ ನಂತರ ಅದನ್ನ ಜೋಡಿಸುವಂತ ಕೆಲಸ ಆಗುತ್ತೆ. ಅರ್ಧಕ್ಕಿಂತ ಕಡಿಮೆ ಬರಬೇಕು ಆ ಡ್ಯಾಮ್ನಲ್ಲಿರುವಂತ ನೀರು, ಅರ್ಧಕ್ಕಿಂತ ಕಡಿಮೆ ಬಂದ ಮೇಲೆ ಸಾಧ್ಯ ಆಗೋದು ರಿಪೇರಿ ಮಾಡಲಿಕ್ಕೆ. ಇನ್ನು ಟಿಬಿ ಡ್ಯಾಮ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿರುವಂಥದ್ದು, ನಿಜಕ್ಕೂ ಚೈನ್ ಲಿಂಕ್ ಹೇಗಿರುತ್ತೆ ಅನ್ನೋದನ್ನು ನಾವು ತೋರಿಸ್ತೀವಿ, ಯಾವ ರೀತಿಯಾಗಿರುತ್ತೆ ಚೈನ್ ಲಿಂಕು ಅಂತ. 19ನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿದೆ ಅಲ್ವಾ, ನಾವು 18ನೇ ಗೇಟ್ನಲ್ಲಿರುವಂಥ ಚೈನ್ ಲಿಂಕನ್ನು ತೋರಿಸ್ತೀವಿ. ಈಗ ನೀವು ಗಮನಿಸ್ಬೋದು ಆ ಚೈನ್ ಲಿಂಕ್ ಹೇಗಿರುತ್ತೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದೀವಿ. ಕಟ್ಟಾಗಿರುವಂಥ ಚೈನ್ ಲಿಂಕ್ ಬಲಭಾಗದ ದೃಶ್ಯಾವಳಿಯಲ್ಲಿ ನೋಡ್ಬೋದು. ಇನ್ನು ಕ್ರೆಸ್ಟ್ ಗೇಟ್ನಲ್ಲಿ ಇರುವಂಥ ಚೈನ್ ಲಿಂಕನ್ನು ಕೂಡ ನಿಮಗೆ ತೋರಿಸ್ತಾ ಇದ್ವಿ ಯಾವ ರೀತಿಯಾಗಿರುತ್ತೆ ಅಂತ. ಈಗ ಮೇಲೆ ಎತ್ತೋದಕ್ಕೆ ಕೆಳಗೆ ಇಳಿಸೋದಕ್ಕೆ ಆ ಗೇಟನ್ನು ಮೇನಾಗಿ ಚೈನ್ ಇರುತ್ತಲ್ವಾ. ಈಗ ಸೈಕಲ್ ಓಡಿಸ್ಲಿಕ್ಕೆ 2 ಚಕ್ರಗಳ ನಡುವಿನ ಅದಕ್ಕೊಂದು ಚೈನ್ ಹಾಕಿರ್ತಾರಲ್ಲ, ಆ ರೀತಿಯಾಗಿ ಮೇಲೆತ್ತೋದಕ್ಕೆ ಕೆಳಗೆ ಇಳಿಸೋದಕ್ಕೆ ಆ ಚೈನ್ ಕಟ್ಟಾಗ್ಬಿಟ್ಟಿದೆ. ಸೊ ಆ ಕಟ್ಟಾಗಿರುವಂಥ ಚೈನನ್ನು ಈಗ ಸರಿ ಮಾಡಬೇಕಾಗಿರುವಂಥದ್ದು. ಆ ಸರಿ ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ಅದನ್ನು ಸರಿ ಮಾಡಿ ನಂತರ ಜೋಡಿಸ್ಬೇಕಾಗಿದೆ. ಅದನ್ನು ಜೋಡಿಸೋದು ಅಷ್ಟು ಈಸಿ ಅಲ್ಲ. ಯಾಕೆ ಈಸಿ ಅಲ್ಲ ಅಂದರೆ ನೀರು ಹೋಗ್ತಾನೆ ಇದೆ, ನಿರಂತರವಾಗಿ ನೀರು ಹೋಗಬೇಕಾದ್ರೆ, ರಭಸವಾಗಿ ನೀರು ಹೋಗಬೇಕಾದ್ರೆ ಜೋಡಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಆ ಒಂದು ಲೆವೆಲ್ಗೆ ಬರೋವರೆಗೆ, ಅಂದರೆ 40 TMC ಲೆವೆಲ್ಗೆ ಬರೋವರೆಗೂ ಚೈನ್ ಲಿಂಕನ್ನು ಜೋಡಿಸ್ಲಿಕ್ಕೆ ಆಗೋದಿಲ್ಲ. ಟಿಬಿ ಡ್ಯಾಮ್ನ 19ನೇ ಕ್ರೆಸ್ಟ್ ಗೇಟ್ ಡ್ಯಾಮೇಜ್ ಆದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ರು ಈಗಷ್ಟೇ ಡಿ ಕೆ ಶಿವಕುಮಾರ್. ರಾತ್ರಿ 10:50 ಡ್ಯಾಮೇಜ್ ಆಯಿತು ಅಂತ. ರಾತ್ರಿಯಿಂದ ಸಾವಿರಾರು ಕ್ಯೂಸೆಕ್ ನೀರು ಪೋಲ್ ಆಗ್ತಾನೆ ಇದೆ. ಸೊ 19ನೇ ಕ್ರೆಸ್ಟ್ ಗೇಟಲ್ಲಿ ಮಾತ್ರ ನೀರನ್ನು ಬಿಡ್ತಾ ಇಲ್ಲ, ಈಗ ನಾನು ಆಗಲೇ ಹೇಳ್ತಾ ಇದ್ನಲ್ಲ, ಅಲ್ಲಿರುವಂಥ ಎಲ್ಲ ಕ್ರೆಸ್ಟ್ ಗೇಟ್ಗಳಿಂದಲೂ ಕೂಡ ನೀರನ್ನು ಹೊರಗಡೆ ಬಿಡ್ಲಾಗ್ತಾ ಇದೆ. ಪ್ರೆಷರ್ ಕಡಿಮೆ ಮಾಡಬೇಕು, ಅದರ ಜೊತೆಗೆ 60 TMC ನೀರನ್ನು ಖಾಲಿ ಮಾಡಬೇಕಲ್ಲ. ಸೊ ಹೀಗಾಗಿ ನೀರನ್ನು ಬಿಡ್ಲಾಗ್ತಾ ಇದೆ. ಹೈದರಾಬಾದ್ ಬೆಂಗಳೂರಿನಿಂದ ಹೋಗ್ತಾ ಇದೆ ಟೀಮು, ಅದನ್ನು ಸರಿ ಮಾಡುವಂಥ ನಿಟ್ಟಿನಲ್ಲಿ ತಜ್ಞರ ಟೀಮ್ ಬೇಕು. ಇದನ್ನೆಲ್ಲ ಯಾರೋ ಒಬ್ರು ಬಂದ್ಬಿಟ್ಟು ಸರಿ ಮಾಡಿಬಿಡ್ತಾರೆ ಅಂತಲ್ಲ, ತಜ್ಞರ ಟೀಮ್ ಬೇಕೇ ಬೇಕು. ಇದನ್ನು ರಿಪೇರಿ ಮಾಡಬೇಕು ಅಂದರೆ ವ್ಯವಸ್ಥಿತವಾಗಿ ಜೋಡಿಸ್ಬೇಕಾಗುತ್ತೆ, ಸ್ವಲ್ಪನೂ ಹೆಚ್ಚು ಕಮ್ಮಿ ಆಗದ ರೀತಿಯಲ್ಲಿ. ಸೊ ಹೀಗಾಗಿ ತಜ್ಞರ ಟೀಮ್ ಹೋಗ್ತಾ ಇದೆ ಹೈದರಾಬಾದು ಹಾಗೆ ಬೆಂಗಳೂರಿನಿಂದ. ಈವರೆಗೂ ಸಾಕಷ್ಟು ನೀರು ಈಗ ಆಲ್ರೆಡಿ ಪೋಲ್ ಆಗಿಬಿಟ್ಟಿದೆ. 2 TMC ನೀರು ಹೋಯ್ತು, 5 TMC ನೀರು ಹೋಯ್ತು ಅಲ್ಲ, 60 TMC ನೀರು ಹೋಗಬೇಕಾಗಿದೆ ಅಲ್ಲಿ. ಸೊ ಅದನ್ನು ಕಟ್ಟಾಗಿರುವಂಥ ಚೈನನ್ನು, ಆ ಲಿಂಕನ್ನು ರಿಪೇರಿ ಮಾಡೋದು ನೀರು ಖಾಲಿಯಾಗೋವರೆಗೂ ಕಷ್ಟ, 40 TMC ಇಳಿಯೋವರೆಗೂ ಕೂಡ ಕಷ್ಟನೇ. ಸೊ ಹೀಗಾಗಿ ಅದು ಖಾಲಿಯಾದ ನಂತರ ಅದನ್ನು ಜೋಡಿಸುವಂಥ ಕೆಲಸ ಆಗುತ್ತೆ. ಅರ್ಧಕ್ಕಿಂತ ಕಡಿಮೆ ಬರಬೇಕು ಆ ಡ್ಯಾಮ್ನಲ್ಲಿರುವಂಥ ನೀರು, ಅರ್ಧಕ್ಕಿಂತ ಕಡಿಮೆ ಬಂದ ಮೇಲೆ ಸಾಧ್ಯ ಆಗೋದು ರಿಪೇರಿ ಮಾಡಲಿಕ್ಕೆ. ಇನ್ನು ಟಿಬಿ ಡ್ಯಾಮ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿರುವಂಥದ್ದು, ನಿಜಕ್ಕೂ ಚೈನ್ ಲಿಂಕ್ ಹೇಗಿರುತ್ತೆ ಅನ್ನೋದನ್ನು ನಾವು ತೋರಿಸ್ತೀವಿ, ಯಾವ ರೀತಿಯಾಗಿರುತ್ತೆ ಚೈನ್ ಲಿಂಕು ಅಂತ. 19ನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿದೆ ಅಲ್ವಾ, ನಾವು 18ನೇ ಗೇಟ್ನಲ್ಲಿರುವಂಥ ಚೈನ್ ಲಿಂಕನ್ನು ತೋರಿಸ್ತೀವಿ. ಈಗ ನೀವು ಗಮನಿಸ್ಬೋದು ಆ ಚೈನ್ ಲಿಂಕ್ ಹೇಗಿರುತ್ತೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದೀವಿ. ಕಟ್ಟಾಗಿರುವಂಥ ಚೈನ್ ಲಿಂಕ್ ಬಲಭಾಗದ ದೃಶ್ಯಾವಳಿಯಲ್ಲಿ ನೋಡ್ಬೋದು. ಇನ್ನು ಕ್ರೆಸ್ಟ್ ಗೇಟ್ನಲ್ಲಿ ಇರುವಂಥ ಚೈನ್ ಲಿಂಕನ್ನು ಕೂಡ ನಿಮಗೆ ತೋರಿಸ್ತಾ ಇದ್ವಿ ಯಾವ ರೀತಿಯಾಗಿ ಇರುತ್ತೆ ಅಂತ. ಈಗ ಮೇಲೆ ಎತ್ತೋದಕ್ಕೆ ಕೆಳಗೆ ಇಳಿಸೋದಕ್ಕೆ ಆ ಗೇಟನ್ನು ಮೇನಾಗಿ ಚೈನ್ ಇರುತ್ತಲ್ವಾ. ಈಗ ಸೈಕಲ್ ಓಡಿಸ್ಲಿಕ್ಕೆ 2 ಚಕ್ರಗಳ ನಡುವಿನ ಅದಕ್ಕೊಂದು ಚೈನ್ ಹಾಕಿರ್ತಾರಲ್ಲ, ಆ ರೀತಿಯಾಗಿ ಮೇಲೆತ್ತೋದಕ್ಕೆ ಕೆಳಗೆ ಇಳಿಸೋದಕ್ಕೆ ಆ ಚೈನ್ ಕಟ್ಟಾಗ್ಬಿಟ್ಟಿದೆ. ಸೊ ಆ ಕಟ್ಟಾಗಿರುವಂಥ ಚೈನನ್ನು ಈಗ ಸರಿ ಮಾಡಬೇಕಾಗಿರುವಂಥದ್ದು.
ಅದು ಸರಿ ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಅದನ್ನು ಸರಿ ಮಾಡಿ ನಂತರ ಜೋಡಿಸ್ಬೇಕಾಗಿದೆ. ಅದನ್ನು ಜೋಡಿಸೋದು ಅಷ್ಟು ಈಸಿ ಅಲ್ಲ. ಯಾಕೆ ಈಸಿ ಅಲ್ಲ ಅಂದರೆ ನೀರು ಹೋಗ್ತಾನೆ ಇದೆ, ನಿರಂತರವಾಗಿ ನೀರು ಹೋಗಬೇಕಾದ್ರೆ, ರಭಸವಾಗಿ ನೀರು ಹೋಗಬೇಕಾದ್ರೆ ಜೋಡಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಆ ಒಂದು ಲೆವೆಲ್ಗೆ ಬರೋವರೆಗೆ, ಅಂದರೆ 40 TMC ಲೆವೆಲ್ಗೆ ಬರೋವರೆಗೂ ಚೈನ್ ಲಿಂಕನ್ನು ಜೋಡಿಸ್ಲಿಕ್ಕೆ ಆಗೋದಿಲ್ಲ.